ಹಾಕ್ತೀನಿ. ಜಡೆ ಹಾಕ್ತೀನಿ, ಫ್ರೆಂಚ್ ಇಲ್ಲ ನಾಟ್ ಹಾಕ್ತೀನಿ, ಫ್ರೆಂಚ್ ನಾಟ್ ಹಾಕ್ತೀನಿ. ಇದೇ ನಿನ್ನ ಸಿಲ್ಕಿ ಹೇರ್ ಕೊಡೆ. ಹೆಂಗೇನತ್ತೆ ಶೀಪು? ಸಾಕು ಸಾಕು ಸಾಕು. ಅಯ್ಯಪ್ಪ ಹಂಗೆ ಮಾಡೋದು. ನೀವು ಇಷ್ಟೆಲ್ಲ ಮಾಡ್ತೀವಿ. No, Pablo, you can't. ಇಲ್ಲ ಎಲ್ಲ ಈ ಒಳಗಡೆ ಹಾಕು. ಆ ಥರ ಜಾಣೆ ನೀಟಾಗಿ ಬಿಡಿಸು. ಹಾಂ ಅದನ್ನೇ ಬಿಡಿಸು, ಅದಾಗಿಲ್ಲ ಬಿಡಿಸು. ನಿಂಗೆ ಗೊತ್ತಾ ಬಿಡ್ಸಕ್ಕೆ ಬರ್ತಾ ಇದೆಯಾ? ಮತ್ತವು ಫ್ಲವರ್ ಎಲ್ಲ ತೆಕ್ಕೊಡು. ಸೊಪ್ಪು ತೆಕ್ಕೊಡು, ಫ್ಲವರು ತೆಕ್ಕೊಡು. ಏನು ಸೊಪ್ಪು? ನುಗ್ಗೆ ಸೊಪ್ಪು ಇದು. ಏನು ಸೊಪ್ಪು ಬೇಬಿ ಇದು? ಏನಿದು ಅಶ್ಮಿತಾ? ಅದಿಲ್ಲ, ಇನ್ನೂ ತುಂಬ ಬೇಕು. ಹಾಕಿದ್ಯಾ ಜಾಣ? ಅದನ್ನು ಅದು ತೆಗಿ. ತಗೋ ಇದು ಕೊಡ್ತೀನಿ, ಇದ್ರಲ್ಲಿ ಕೊಡ್ತಿತ್ತು. ತಗೋ ಇದು ಬಿಡಿಸು. ಆಮೇಲೆ ನೋಡಿ ಫ್ಲವರ್ ಕೊಡ್ತೀನಿ, ಫ್ಲವರ್ ಬಿಡಿಸ್ತೀನಿ. ಆ ಥರ ಅಲ್ಲೇ ಇಡ್ತಾ ಇರಿ, ಎಲ್ಲ ಅಲ್ಲೇ ಪಕ್ಕದಲ್ಲಿ ಇಡು. ನಾನು ಸೋಫಾ ಎಲ್ಲ ನಾನು ಆಮೇಲೆ ಕ್ಲೀನ್ ಮಾಡಿ